ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಕೃಷಿ ದೇವೋಭವ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಬೆಂಗಳೂರು ಉದ್ದ ಕಿವಿ ಮೇಕೆ ತಳಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ವೀಕ್ಷಕರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ನಿಮ್ಮ ಒಂದು ಬಿಡುವಿನ ಸಮಯದಲ್ಲಿ ನೀವು ಒಂದಷ್ಟು ಹಣ ಸಂಪಾದನೆ ಮಾಡಬೇಕಂತಂದರೆ ಇಲ್ಲಿ ಕಾಣಿಸ್ತಿರುವ ಈ ಒಂದು ನಂಬರ್ಗೆ ನೀವು ಕರೆ ಮಾಡಿ. ಈ ನಂಬರ್ ಒಂದು 8660315114 8660321514 ಈ ನಂಬರ್ಗೆ ನೀವು ಕರೆ ಮಾಡಿದ್ರೆ ನಾನು ಮತ್ತಷ್ಟು ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ಈ ಒಂದು ಕುರಿಗಳ ವಿಶೇಷತೆ ಏನು ಹೇಳ್ತೀರಾ ಸರ್? ಬ್ಯಾಂಗ್ಳೂರ್ ಲಾಂಗ್ ಏರ್ಸ್ ಗೋಟ್. ಯಾವುದು ಸರ್? ಬ್ಯಾಂಗ್ಳೂರ್ ಲಾಂಗ್ ಏರ್ಸ್ ಗೋಟ್ ಇದು. ಓಕೆ ಸರ್. ಇದು ಕರ್ನಾಟಕ ತಳಿ. ಹಾ ಸರ್, ಕರ್ನಾಟಕ ತಳಿ. ಇದ್ರದ್ದು ಸ್ಪೆಷಲ್ ಏನಂದ್ರೆ ಕಿವಿ ಉದ್ದ, ಅಗಲ, ಕಲರ್, ಸೈಜ್, ಅದಕ್ಕೆ ಇದು ಫೇಸ್ ಪಂಚ್ ಫೇಸ್ ಅಂತ ಹೇಳ್ತೀವಿ ನಾವು, ಅದರ ಬರ್ಬೇಕು ಸರ್. ಇದು ಪ್ರೈಸ್ ಏನಾಗುತ್ತೆ ಸರ್? ಇದು ಪ್ರೈಸ್ ಇದೆ. ಇದು 5 ಲಕ್ಷ, 6 ಲಕ್ಷ, 1 ಲಕ್ಷ, 2 ಲಕ್ಷ, 8 ಲಕ್ಷ ಆ ತರ ಹೋಗುತ್ತೆ. ಹೆಂಗ್ ಫೇಸ್ ಇಂದ ಕಿವಿಯಿಂದ ಹೆಂಗ್ ಲುಕ್ ಬರುತ್ತೆ ಆ ತರ ಪ್ರೈಸ್ ಇದೆ ಸರ್. ಈಗ ಸಾಮಾನ್ಯವಾಗಿ ಕುರಿಗಳನ್ನ ಅಥವಾ ಮೇಕೆಗಳನ್ನ ಏನಕ್ಕೆ ಸಾಕ್ತಾರೆ ಅಂದ್ರೆ, ಒಂದು ಮಾಂಸಕ್ಕೋಸ್ಕರ ಸಾಕ್ತಾರೆ, ಇಲ್ಲ ಬ್ರೀಡಿಂಗ್ಗೋಸ್ಕರ ಸಾಕ್ತಾರೆ. ಇದು ಯಾವ ಪರ್ಪಸ್ಗೆ ಸಾಕುವಂತ ತಳಿ ಸರ್? ಇವಾಗ ನಾಯಿ ಸಾಕ್ತಾರೆ ಮನೇಲಿ ಶೋಗೆ, ಆ ತರ ಇದು ಒಂದು ಶೋ ಪೀಸ್ ತರ. ಇದು ಫ್ಯಾಷನ್ಗೋಸ್ಕರ ಸಾಕುವಂತ ತಳಿ ಸರ್. ಅಂದ್ರೆ ಇಲ್ಲಿ ಬೆಂಗಳೂರಲ್ಲೇ ಇದು ತಯಾರು ಮಾಡಿರೋಂತ ತಳಿ. ಯಾವಾಗಿಂದ ಇದು ಮಾಡಿರೋದು ಸರ್ ಈ ತಳಿ? ಬಂದ್ಬಿಟ್ಟು ಆಗಿದೆ, 1 3 ವರ್ಷ ಆಗಿದೆ. ಅದಕ್ಕೆ ಮುಂಚೆನೂ ಸಾಕಿದ್ದಾರೆ. ನಮ್ದು ಶೋಕಿ ಬಂದ್ಬಿಟ್ಟು ಇಲ್ಲಿ ಇದಾರೆ. ಇಲ್ಲಿ ಒಬ್ಬ 40 ವರ್ಷನೂ ಆಗಿದೆ, 20 ವರ್ಷನೂ ಆಗಿದೆ, ಆ ತರ ಇದೆ. ಓಕೆ ಸರ್. ಈಗ ನಾವು ಶೋಕಿಗೆ ಸಾಕ್ತಿವಿ ಅಂದ್ರೆ ಎಲ್ಲಾ ಹವಾಗುಣ ಹೊಂದ್ಕೊಳ್ಳುತ್ತಾ ಸರ್? ಅಂದ್ರೆ ಇವಾಗ ನಾವು ನಾರ್ತ್ ಕರ್ನಾಟಕ ಹೋದ್ರೆ ಅಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ, ಅಡ್ಜಸ್ಟ್ ಆಗುತ್ತಾ ಸರ್? ಅದು ಎಲ್ಲಾ ಕಡೆನೂ ಇದೆ, ಎಲ್ಲಾ ಕಡೆ ಎಲ್ಲಾ ಕಡೆನೂ ಇದೆ. ಓಕೆ ಸರ್. ಇದೇನಂದ್ರೆ ಕೋಲ್ಡ್ಗೆ ಸ್ವಲ್ಪ ಇದಾಗುತ್ತೆ ಅಷ್ಟೇ. ಕೋಲ್ಡ್ ಟೈಮ್ ಸ್ವಲ್ಪ ಇದಾಗಿರ್ತದೆ. ಓಕೆ ಸರ್. ಸರ್, ಇದಕ್ಕೆ ಅಡಿಷನಲ್ ಏನಾದ್ರು ಮೇವು ಕೊಡ್ಬೇಕಾ ಅಥವಾ ನಾರ್ಮಲ್ ಆಗಿ ಎಲ್ಲಾ ಕುರಿಗೆ ಏನ್ ಕೊಡ್ತೀವಿ? ಅವರೇ ಒಟ್ಟು ಕೊಡ್ತೀವಿ. ಅವರೇ ಒಟ್ಟು ಚಕ್ಕೆ ಬೂಸ, ಹಿಂಡಿ ಹಾಕ್ತಿವಿ, ನೀರಲ್ಲಿ ಊರಾಗ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ. ಸೊಪ್ಪು ಕೊಡ್ತೀವಿ, ಬೇವಿನ ಸೊಪ್ಪು, ಹಲಸಿನ ಸೊಪ್ಪು, ಹತ್ತಿ ಸೊಪ್ಪು, ರಾಗಿ ಸೊಪ್ಪು, ಆ ತರ ಕೊಡ್ತೀವಿ. ಸರ್, ಈಗ ಈ ವಿಡಿಯೋ ನೋಡುವಂತ ವೀಕ್ಷಕರು ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಪಡ್ಕೋಬೇಕಂದ್ರೆ ಅಥವಾ ಇದನ್ನ ಕೊಂಡ್ಕೋಬೇಕಂದ್ರೆ ನಿಮ್ಮನ್ನ ಸಂಪರ್ಕ ಮಾಡೋ ವಿಳಾಸ ಮತ್ತೆ ಫೋನ್ ನಂಬರ್ ಹೇಳ್ತೀರಾ ಸರ್? ಹಾ ಸರ್. ಇದ್ರಲ್ಲಿ ನೀವು ಬೆಂಗಳೂರು ಲಾಂಗ್ ಏರ್ಸ್ ಶೋ ಹಾಕಿದ್ರೆ ಎಲ್ಲ ಬರ್ತದೆ. ಅದರ ನಂಬರ್ ಎಲ್ಲ ಇದೆ, ಬೇಕಾದ್ರೆ ನಂಬರ್ ಇಸ್ಕೊಳ್ಳಿ. ಆ ನಂಬರ್ ಹೇಳಿ. 98444407071102. ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.